ಇವತ್ತಿನ ವಿಡಿಯೋದಾಗ ಮಾತಾಡನ್ರಿ, ಟ್ಯಾಬ್ಲೆಟ್ ಮೆಫ್ಟಾಲ್ ಸ್ಪಾಸ್ ಬಗ್ಗೆ ಕಾಂಟ್ರವರ್ಸಿ ಏನಾಗ್ಯದ ನೋಡ್ರಿ, ಅದ್ರ ಬಗ್ಗೆ ನಾ ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಸೊ ನೋಡ್ರಿ, ಗೌರ್ಮೆಂಟ್ ಅನ್ಬೋದು ಇಲ್ಲ IPC ಇಂಡಿಯನ್ ಫಾರ್ಮಕೋಪಿಯಾ ಕಮಿಷನ್ ಏನಿದೆ, ಒಂದು ಅಲರ್ಟ್ ಜಾರಿ ಮಾಡಿದೆ. ಅದ್ರಾಗ ಅವ್ರು ಏನು ಹೇಳಕ್ ಕುಂತಾರಪ್ಪ ಅಂದ್ರೆ, ಟ್ಯಾಬ್ಲೆಟ್ ಮೆಫ್ಟಾಲ್ ಸ್ಪಾಸ್ ಇದ್ರ ಕಂಟೆಂಟ್ ಏನಪ್ಪ ಅಂದ್ರೆ, ಮೆಫೆನಮಿಕ್ ಆಸಿಡ್ ಪ್ಲಸ್ ಡೈಸೈಕ್ಲೋಮನ್ ಹೈಡ್ರೋಕ್ಲೋರೈಡ್ ಇರ್ತೈತ್ರಿ. ಇದು ಒಂದು ಪೇನ್ ರಿಲೀವಿಂಗ್ ಟ್ಯಾಬ್ಲೆಟ್. ಮಹಿಳೆಯವರಿಗೆ ಪಿರಿಯಡ್ಸ್ ಟೈಮ್ನ ನೋವು ಆಗ್ತಿರ್ತೈತೆ ನೋಡ್ರಿ, ಆ ನೋವು ಕಡಿಮೆ ಮಾಡಲಿಕ್ಕೆ, ಇಲ್ಲ ನಿಮ್ಮ ಹಲ್ಲು ನೋವು, ತಲೆನೋವು, ಮೈಕೈ ನೋವು, ಮೊಣಕಾಲು ನೋವು, ಸೊ ನೋವು ಕಡಿಮೆ ಮಾಡಲಿಕ್ಕೆ ಇದು ಗುಳಿಗೆ ರೀ. ಸೊ ಈ ಗುಳಿಗೆ ಪ್ರಿಸ್ಕ್ರಿಪ್ಷನ್ ಬೇಸ್ಡ್ ಗುಳಿಗೆ ಅಂದ್ರೆ, ಡಾಕ್ಟರ್ ಚೀಟಿ ಬರೆದು ಕೊಟ್ಟರಷ್ಟೇ ನೀವು ಖರೀದಿ ಮಾಡ್ಬೇಕು ಅನ್ನೋದು ಇರ್ತೈತಿ. ಆದ್ರೆ ನಮ್ಮ ಇಂಡಿಯಾದಾಗ ಫಾರ್ಮಸಿಯವ್ರು ದಡ ದಡ ಇದನ್ನ ಮಾರಾಕ ಒಂಥರ, ಜನ ಹಂಗ ಹೋಗಿ ತೊಗೊಂತಾರ, ಖರೀದಿ ಮಾಡ್ತಾರ, ತಿಂತಾರ. ಅದರ ಸಂಬಂಧ IPC ಅವರು ಒಂದು ಅಲರ್ಟ್ ಜಾರಿ ಮಾಡಿ ಏನು ಹೇಳಕ್ ಕುಂತಾರಪ್ಪ ಅಂದ್ರೆ, ಈ ಟ್ಯಾಬ್ಲೆಟ್ ಅನ್ನು ನೀವು ಫಾರ್ಮಸಿಯಿಂದ ಹಂಗ ಹೋಗಿ ಸುಮ್ಮನೆ ತೊಗೊಂಡು ತಿನ್ನಕ್ ಹೋಗ್ಬೇಡ್ರಿ. ಯಾಕಂದ್ರೆ ಈ ಟ್ಯಾಬ್ಲೆಟ್ ಯಾರ್ಯಾರು ತೊಗೊಳಕ್ ಕುಂತಾರ ನೋಡ್ರಿ, ಅವ್ರಿಗೆ ಡ್ರೆಸ್ ಸಿಂಡ್ರೋಮ್ ಆಗಕ್ ಕುಂತೈತಿ. ಡ್ರೆಸ್ ಸಿಂಡ್ರೋಮ್ ಅಂದ್ರೆ ನೋಡ್ರಿ, ಡ್ರಗ್ ರಿಯಾಕ್ಷನ್ ಇಸ್ನೋಫೀಲಿಯಾ ಸಿಸ್ಟಮಿಕ್ ಸಿಂಪ್ಟಮ್ಸ್ ಸಿಂಡ್ರೋಮ್. ಇದ್ರಾಗ ಏನಾಗಕ್ಕೆ ಕುಂತೈತಪ್ಪ ಅಂದ್ರೆ, ಯಾರು ಈ ಟ್ಯಾಬ್ಲೆಟ್ ಯೂಸ್ ಮಾಡಕ್ಕೆ ಕುಂತಾರಿ, ಆ ಟ್ಯಾಬ್ಲೆಟ್ ಯೂಸ್ ಮಾಡಾದ್ಮೇಲೆ 2 ಲಿಂತ್ರ 8 ವಾರ ನಂತರ ಅವ್ರಿಗೆ ಜ್ವರ ಬರೋದು, ಮತ್ತು ಸ್ಕಿನ್ದಾಗ ಅಲರ್ಜಿಕ್ ರಿಯಾಕ್ಷನ್ಸ್ ಆಗೋದು, ಮತ್ತು ಲಿಂಫೆಡಿನೋಪತಿ ಅಂದರೆ ಲಿಂಫ್ ನೋಡ್ಸ್ನಾಗ ಸ್ವೆಲ್ಲಿಂಗ್ ಆಗೋದು, ಅಲ್ಲಿ ಇಲ್ಲಿ ಕುತ್ತಿಗೆಯಾಗ ಇಲ್ಲಿ ಅಲ್ಲಿ ಸಣ್ಣ ಸಣ್ಣ ಗಂಟಾಗೋದು, ಇವೆಲ್ಲ ರಿಯಾಕ್ಷನ್ ಆಗಕ್ಕುಂತವ್ರಿ. ಅದಕ್ಕೆ ಸುಮ್ಮನೆ ಹೋಗಿ ಫಾರ್ಮಸಿದಾಗಿ ಈ ಗುಳಿಗೆ ನೀವು ತೊಗೊಂಡು ತಿನ್ನಕ್ಕೆ ಹೋಗ್ಬೇಡ್ರಿ, ನಿಮ್ಗೆ ಡಾಕ್ಟ್ರ್ ಬರೆದು ಕೊಟ್ಟಾರಂದ್ರೆ ಅಷ್ಟೇ ತೊಗೋರಿ ಅಂತ ಹೇಳಕ್ಕುಂತಾರೆ IPC ದವರು. ಇದೇ ಇದ್ರ ಬಗ್ಗೆ ಏನು ಚರ್ಚೆ ಆಯಿತು ನಿನ್ನೆ. ಸೊ ನೀವು ಮುಂದೆ ಕೂಡ ಇದೇ ರೀತಿ ಮೆಡಿಕಲ್ ವಿಡಿಯೋಸ್ ನೋಡ್ಬೇಕಂದ್ರೆ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.